ರೂಪಾಯಿ ನ್ಯೂ ವಿಡಿಯೋ ನಾನು ಆಚಿತ್. ಸೊ ನೀವು ವಿಡಿಯೋ ಸ್ಟಾರ್ಟ್ ಆಗ್ತಿದ್ದಾಗಿ ನೋಡಿರ್ತೀರಾ ನಮ್ಮ ಚಾನಲ್ನ ಒಂದು ಟ್ರೈಲರ್ ಚೇಂಜ್ ಆಗಿರೋದನ್ನ. ಸೊ ಆ ಚಾನಲ್ ಟ್ರೈಲರ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ ಚೆನ್ನಾಗಿದೆ ಅಂತ. ಸೊ ನಾನು ಕೂಡ ತಿಳ್ಕೊಳಕ್ಕೊಂದು ಆಪರ್ಚುನಿಟಿ ಇರುತ್ತೆ ಅದರಿಂದ. ಸೊ ಅದಕ್ಕೋಸ್ಕರ ಆ್ಯಂಡ್ ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾತಾಡ್ಕೊಂಡಿದ್ದೀವಿ ಅಂದರೆ ಒಂದು ಮೋಟಿವೇಶ್ನಲ್ ವಿಡಿಯೋ ಥರ. ಆ್ಯಂಡ್ ಎಲ್ಲರಿಗೂ ಕೂಡ ಇವಾಗಿನ ಕಾಲದಲ್ಲಿ ಈಗೋ ಅನ್ನೋದು ತಲೆಗೆ ಹತ್ತಿ ನಿಂತಿದೆ ಅಂತ ಹೇಳಬೇಕು. ಆ ಒಂದು ಈಗೋ ಯಾವಾಗ ಅದನ್ನ ಹೊರಗೆ ಬಿಡಬೇಕು, ಆ ಒಂದು ಈಗೋನ ಹೇಗೆ ಕಂಟ್ರೋಲ್ ಮಾಡಬೇಕು, ಯಾವಾಗ ಅನಾವಶ್ಯಕ ಸ್ಥಿತಿಯಲ್ಲಿ ಅದನ್ನ ಯೂಸ್ ಮಾಡಿದಾಗ ಏನೆಲ್ಲ ಒಂದು ಪರಿಣಾಮವಾಗುತ್ತೆ ನಮ್ಮ ಲೈಫಲ್ಲಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ವಿಡಿಯೋದಲ್ಲಿ ಹೋಗೋದಕ್ಕಿಂತ ಮುಂಚೆ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೇಡಿ. ಈಗ ದೇರ್ ಆರ್ ಟೂ ಟೈಪ್ಸ್ ಆಫ್ ಈಗೋಸ್, ಲೈಕ್ ವೆನ್ ಯು ಫಸ್ಟ್ ಒನ್ ಇಸ್ ವೆನ್ ಯು ಗೆಟ್ ಅ ಹೈ ನಾಲೆಜ್ ಅಬೌಟ್ ಸಮಥಿಂಗ್, ಆನ್ ದಟ್ ಟೈಮ್ ಯು ವಿಲ್ ಗೆಟ್ ಅ ಕೈಂಡ್ ಆಫ್ ಈಗೋ. ದಟ್ ಇಸ್ ಒನ್ ಆಫ್ ದ ಮೋಸ್ಟ್ ಡೇಂಜರಸ್ ಈಗೋ ಇನ್ ದ ವರ್ಲ್ಡ್ ಅಂತ ಹೇಳಬೇಕು. ಅದನ್ನ ಯಾಕೆಂತ ಹೇಳಿದ್ರೆ ಆ ಒಂದು ಈಗೋ ನಿಮ್ಮನ್ನಲ್ಲದೆ ಪಕ್ಕದಲ್ಲಿ ಇರೋರ್ನೂ ಅಲ್ಲದೆ ನಿಮ್ಮ ಒಂದು ನಿಮ್ಮ ತನವನ್ನೇ ಆ ಒಂದು ಈಗೋ ಬಂದ್ಬಿಟ್ಟು ಆ ನಾಶ ಮಾಡುತ್ತೆ ಅಂತ ಹೇಳಬೇಕು. ಆ್ಯಂಡ್ ಸೆಕೆಂಡ್ ಒಂದು ಈಗೋ ಅಂತ ನೋಡಿದ್ರೆ ನಿಮಗೆ ಮೆಚೂರಿಟಿ ಇಲ್ಲ. ಸೊ ಇವಾಗಿನ ಒಂದು 2K ಜನರೇಷನ್ ಆದಮೇಲೆ ಬಂದಂಥ ಒಂದು ಕಿಡ್ಸ್ಗೆ ಎಲ್ಲರಿಗೂ ಕೂಡ ಯಾರು ಕೂಡ ಮೆಚೂರಿಟಿ ಅನ್ನೋದು ಸ್ವಲ್ಪನೂ ನಾನು ನೋಡಿದಾಗ ಖಂಡಿತವಾಗ್ಲೂ ಇರಲ್ಲ. ಯಾಕಂದ್ರೆ ಒಂದು ವಿಷಯವನ್ನು ಹೇಗೆ ತಗೋಬೇಕು, ಹೇಗೆ ರಿಸೀವ್ ಮಾಡಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದು ಅವ್ರ ತಪ್ಪಲ್ಲ, ಅವ್ರನ್ನ ಇಮ್ಮೆಚೂರ್ ಅಂತ ಹೇಳಕ್ಕಾಗಲ್ಲ. ತುಂಬಾನೇ ಬ್ರಿಲಿಯನ್ಸ್ ಇವಾಗಿರೋ ಕಿಡ್ಸ್ ಎಲ್ಲರೂ ಕೂಡ ಅವ್ರನ್ನ ಇಮ್ಮೆಚೂರ್ ಅಂತ ಹೇಳಕ್ಕಾಗಲ್ಲ. ಅವ್ರಿಗೆ ಆ ಒಂದು ಕೈಂಡ್ ಆಫ್ ಈಗೋ ಯಾವಾಗ ಯೂಸ್ ಮಾಡಬೇಕು, ಯಾವಾಗ ಯೂಸ್ ಮಾಡಬಾರ್ದು ಅನ್ನೋದನ್ನ ಅವ್ರ ಪೇರೆಂಟ್ಸ್ ಹೇಳ್ಕೊಟ್ಟಿರಲ್ಲ, ಅದು ಒಂದು ತಪ್ಪಾಗಿರುತ್ತೆ. ಸೊ ಲೈಕ್ ಕೈಂಡ್ ಆಫ್ ಈಗೋ ಅಂದ್ರೆ ಅದು ಹೇಗಿರುತ್ತೆ ಅಂದ್ರೆ, ಈಗ ನೀವು ಒಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ರೆ ಅಲ್ಲಿ ಯಾರಾದರೂ ನಿಮಗೆ ಒಳ್ಳೆಯದನ್ನ ಹೇಳ್ತಾರೆ, ನಿಮ್ಮ ಯಾರಾದರೂ ಆಗಿರ್ಬೋದು, TL ಆಗಿರ್ಬೋದು, ನಿಮ್ಮ ಬಾಸ್ ಆಗಿರ್ಬೋದು, ಯಾರನ್ನ ಬೇಕಾದ್ರೂ ತಗೊಳ್ಳಿ, ಅವ್ರು ನಿಮಗೆ ಏನಾದರೂ ಹೇಳ್ತಾ ಇದ್ದಾರೆ ಅಂದರೆ ಅದನ್ನ ಯಾವತ್ತೂ ಕೂಡ ನೀವು ರಿಜೆಕ್ಟ್ ಮಾಡಬೇಡಿ. ಸೊ ನನಗೊಬ್ರು ಹೇಳ್ತಾ ಇದ್ದಾರೆ ಈ ಥರ, ಅವ್ರು ಯಾರು ನನಗೆ ಹೇಳೋಕ್ಕೆ ಅಂತ ಖಂಡಿತವಾಗ್ಲೂ ಹಾಗೆ ಮಾಡಬೇಡಿ. ಯಾಕೆಂದರೆ ಇನ್ನೊಂದು ವ್ಯಕ್ತಿಯಿಂದಲೇ ನಾವು ಒಂದು ವಿಷಯನ ಕಲ್ತ್ಕೊಳಕ್ಕಾಗೋದು. ದಿ ಮೋರ್ ಪೀಪಲ್ ಯು ಮೆಟ್ ಯು ವಿಲ್ ಬಿಕಮ್ ದ ಗ್ರೇಟ್ ಅಂತ ಒಂದು ಕ್ವಾಟ್ ಇದೆ ಒಂದು ಇಂಗ್ಲೀಷಲ್ಲಿ. ಸೊ ಅದೇ ಥರ ನೀವು ಎಷ್ಟು ಜನರನ್ನು ಭೇಟಿ ಮಾಡ್ತಿರೋ ಅವರ ಕೈಯಲ್ಲಿರೋ ಒಂದು ನಾಲೆಜ್ನ ನೀವು ತಗೋತೀರಾ, ಸೊ ನೀವು ಕೂಡ ಗ್ರೇಟ್ ಆಗ್ತೀರಾ ಅವ್ರಿಗಿಂತ ಅನ್ನೋದನ್ನ ನೀವು ಯಾವತ್ತೂ ಕೂಡ ಮೈಂಡಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಒಬ್ರು ನಿಮ್ಮನ್ನ ಏನಾದ್ರು ಹೇಳ್ತಾ ಇದಾರೆ ಅಂದರೆ, ನಿಮಗೆ ನೀವು ಈ ಥರ ಮಾಡ್ತಾ ಇಲ್ಲ, ಸರಿ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅದೊಂದು ದೊಡ್ಡ ಗುಣ. ಯಾಕಂದರೆ ನೀವು ನಿಮ್ಮ ಒಂದು ಮಿಸ್ಟೇಕ್ನ ನಿಮಗೆ ಕಂಡುಹಿಡಿಯೋಕ್ಕೆ ಖಂಡಿತವಾಗ್ಲೂ ಆಗಲ್ಲ. ನೀವೆಲ್ಲರೂ ಕೂಡ ಸರಿ ಇದ್ದೀರಾ ಅಂತ ಹೇಳ್ತೀರಾ, ಬಟ್ ಬೇರೆಯವರಿಗೆ ಆ ಒಂದು ಮಿಸ್ಟೇಕ್ಸ್ಗಳು ಈಸಿಯಾಗಿ ಕಂಡುಹಿಡಿತಾರೆ. ಆ ಒಂದು ಮಿಸ್ಟೇಕ್ಸ್ನ ಇನ್ನೊಬ್ಬರು ನಿಮಗೆ ಹೇಳ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಆ ಜಾಗದಲ್ಲಿ ಈಗೋ ಪಡಬೇಡಿ. ಈಗೋ ಪಟ್ಟರೆ ಆವತ್ತು ನಿಮ್ಮ ಲೈಫ್ ಮುಗಿಯಿತು ಅಂತ ಅನ್ಕೊಳ್ಳಿ. ಯಾಕಂದರೆ ನೀವು ಅವ್ರು ಹೇಳೋ ಒಂದು ಪಾಯಿಂಟ್ನ ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿ ನೋಡಿದರೆ ಗೊತ್ತಾಗುತ್ತೆ ಎಲ್ಲಿ ನಾನು ಮಿಸ್ಟೇಕ್ ಮಾಡ್ತಾ ಇದ್ದೀನಿ, ಆ ಒಂದು ಮಿಸ್ಟೇಕ್ನ ಹೇಗೆ ಸರಿಪಡಿಸ್ಕೋಬೇಕು ಅನ್ನೋದೇ ನಿಮ್ಮ ಒಂದು ಮುಂದಿನ ಕೆಲಸ ಆಗಿರುತ್ತೆ. ಸೊ ಅವ್ರನ್ನ ಹೇಟ್ ಮಾಡೋದಾಗಲಿ, ಇಲ್ಲ ಕಾಲೇಜಲ್ಲಿ ಫ್ರೆಂಡ್ಸ್ಗಳಿರ್ತಾರೆ, ಅಲ್ಲೊಂದು ಎಕ್ಸಾಂಪಲ್ ಕೊಡ್ತೀನಿ, ಕಾಲೇಜಲ್ಲಿ ಫ್ರೆಂಡ್ಸ್ಗಳಿರ್ತಾರೆ ಚೆನ್ನಾಗಿ ಮಾತಾಡ್ತಿರ್ತೀರಾ, ಒಂದು ವರ್ಷ ಆದ ನಂತರ ಇನ್ನೊಂದು 4 ಜನ ಫ್ರೆಂಡ್ಸ್ ಜೊತೆ ಹೋಗಿ ಈ ಒಂದು ಫ್ರೆಂಡ್ ಬಗ್ಗೆ ಹೇಳ್ತೀರಾ, ಖಂಡಿತವಾಗ್ಲೂ ಆ ಥರ ಮಾಡಬೇಡಿ. ಯಾಕಂದರೆ ನಿಮಗೆ ಯಾರು ಫಸ್ಟ್ ಆಫ್ ಆಲ್ ಆಗಿ ಸಪೋರ್ಟಿವ್ ಮಾಡ್ತಾರೋ, ಸಪೋರ್ಟಿವ್ ಆಗಿ ಇರ್ತಾರೋ, ಅವ್ರು ಮಾತ್ರ ನಿಮ್ಮೊಂದು ಮಿಸ್ಟೇಕ್ಸ್ನ ಕಂಡುಹಿಡಿದು ನಿಮಗೆ ಡೈರೆಕ್ಟಾಗಿ ಹೇಳೋಕ್ಕೆ ಬಯಸ್ತಾರೆ. ಈ ನಿಮ್ಮ ಫೇಕ್ ಫ್ರೆಂಡ್ಸ್ ಎಲ್ಲ ಖಂಡಿತವಾಗ್ಲೂ ನಿಮ್ಮ ಮಿಸ್ಟೇಕ್ಸ್ನ ಹೇಳಲ್ಲ ಅವರು, ಅವರಿಗೆ ಆ ಒಂದು ವಿಷಯಗಳು ನೀವು ತಿದ್ಕೊಬಿಟ್ರೆ ಮುಂದೆ ಬರ್ತೀನಿ ಅನ್ನೋದು ಭಯ ಇರುತ್ತೆ. ಅದಕ್ಕೋಸ್ಕರ ಯಾವತ್ತು ಕೂಡ ನಿಮ್ಮ ಮಿಸ್ಟೇಕ್ಸ್ಗಳನ್ನ ಗುರುತು ಮಾಡೋರನ್ನ ಪಕ್ಕದಲ್ಲಿ ಇಟ್ಕೊಳ್ಳಿ. ಅದು ತುಂಬ ಒಳ್ಳೆಯದು ಲೈಫ್ಗೆ ಅಂತ ಹೇಳ್ತೀನಿ. ಯಾಕಂದರೆ ಇವತ್ತಿನ ತನಕ ಒಂದು ದೊಡ್ಡ ದೊಡ್ಡ CEO ಆಗಿರ್ಬೋದು, ಇಲ್ಲ ಕಂಪನಿ ಸ್ಟಾರ್ಟ್ ಮಾಡಿ ದೊಡ್ಡ ದೊಡ್ಡ ಪೊಸಿಷನ್ನಲ್ಲಿರುವ ಎಲ್ಲ ವ್ಯಕ್ತಿಗಳನ್ನ ನೋಡಿದರೆ ಮಿಸ್ಟೇಕ್ಸ್ಗಳು ಹಲವಾರು ಮಾಡಿದ್ದಾರೆ. ಅವರು ಎಂಪ್ಲಾಯ್ ಆಗಿದ್ದರು, ಅವರು ಒಂದು ಸ್ಕೂಲಿಗೆ ಹೋಗಿದ್ದರು, ಹಲವಾರು ಕೈಯಿಂದ ಬಯಸ್ಕೊಂಡಿದ್ದಾರೆ, ಮಿಸ್ಟೇಕ್ಸ್ ಮಾಡಿದ್ದನ್ನ ತಿದ್ಕೊಂಡಿದ್ದಾರೆ. ಈ ಥರನೇ ಲೈಫ್ ಮುಂದೆ ಹೋಗಬೇಕು ಹೊರತು ನೀವು ಮಿಸ್ಟೇಕೇ ಮಾಡೋದು ಹೋದರೆ ಲೈಫಲ್ಲಿ ಏನು ಕೂಡ ಸಾಧನೆ ಮಾಡೋಕ್ಕಾಗಲ್ಲ. ಅದನ್ನ ಯಾವತ್ತೂ ಕೂಡ ನಿಮ್ಮ ತಲೆಯಲ್ಲಿ ತುಂಬಾ ಆಳವಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ಕೈಂಡ್ ಆಫ್ ಜನರು ಇರ್ತಾರೆ ನಿಮ್ಮ ಜೊತೆ, ಹೇಗೆಂದರೆ ನಿಮ್ಮನ್ನ ಯಾವತ್ತೂ ಕೂಡ ಕಿಂಡಲ್ ಮಾಡ್ತಾನೆ ಇರ್ತಾರೆ, ಎಲ್ಲೋದ್ರೂ ಕೂಡ ನಿಮ್ಮನ್ನ ರೇಗಿಸ್ತಾನೆ ಇರ್ತಾರೆ. ಸೊ ರೇಗಿಸೋದಂದ್ರೆ ಜಾಲಿಗೊಂದು ರೇಗಿಸೋದು ಬೇರೆ, ನಿಮ್ಮ ಫ್ರೆಂಡ್ಸ್ ಜೊತೆ ಹೋಗೋದಾಗ ಬೇಕಂತಲೇ ನಿಮ್ಮನ್ನ ಹರ್ಟ್ ಮಾಡುವಾಗೆ, ನಿಮ್ಮನ್ನ ಒಂದು ಬೇಕಂತಲೇ ತುಳಿಯುವಾಗೆ ಕೆಳಗೆ ಹಾಕೊಂಡು ರೇಗಿಸ್ತಾ ಇದ್ದಾರೆ ಅಂದರೆ ನೀವು ಫಸ್ಟ್ ಟೈಮ್, ನಿಮಗೆ ಓಪನ್ ಅಪ್ ಓಪನ್ ಪರ್ಸನ್ ಮೆಂಟಾಲಿಟಿ ಇದ್ದರೆ ನೀವು ಫಸ್ಟ್ ಟೈಮ್ ಆವಾಗಲೇ ಡೈರೆಕ್ಟ್ ಮುಖ ಕೊಡೋದಂಗೆ ಹೇಳ್ಬಿಡಿ. ಸೊ ನೀವು ಅದನ್ನ ಬಿಟ್ಟು ಹೋಗ್ತಾ ಇದ್ರೆ ನೀವು ಮುಂದ್ಗಡೆ ಸೆಂಟ್ರಲ್ ಹೋಗಿ ಹೇಳಿದ್ರೆ ಅದು ನಿಲ್ಸಲ್ಲ ಯಾರು ಕೂಡ. ಅದಕ್ಕೋಸ್ಕರ ಸೊ ಒಂದೇ ಒಂದು ಅದರಲ್ಲಿ ಎರಡು ದಾರಿ ಇರೋದು. ಒಂದು, ಫಸ್ಟಿಗೆ ನೀವು ಹೇಳ್ಬಿಡಿ, ನೀನು ಈ ಥರ ಮಾಡೋದು ನಂಗೆ ಇಷ್ಟ ಆಗ್ತಾ ಇಲ್ಲ, ನೀನು ಹೀಗೆ ಮಾಡಬೇಡ ಅಂತ ಒಂದೇ ಸಲ ಹೇಳ್ಬಿಡಿ, ಮುಗೀತು ಅಲ್ಲಿಗೆ. ಸೊ ಇದಲ್ಲದೆ ನಿಮಗೆ ಅದರ ಬಗ್ಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ವಾ, ಸೊ ಮೋಸ್ಟ್ ಬ್ರಿಲಿಯಂಟ್ ಪೀಪಲ್ಸ್ ಏನು ಮಾಡ್ತಾರೆ ಅಂದರೆ ಇಗ್ನೋರ್ ನೆಗೆಟಿವಿಟಿ ಅನ್ನೋ ಒಂದು ಥಾಟ್ನ ಯಾವತ್ತೂ ಕೂಡ ತಲೆಯಲ್ಲಿ ಇಟ್ಕೊಂಡಿರ್ತಾರೆ. ಅವ್ರು ಏನಾದರೂ ಹೇಳ್ಕೊಳ್ಳಿ, ನೀವು ಕಿವಿಗೆ ಹಾಕೊಳ್ಳೋದಾಗಿ ಹೋಗ್ತಾ ಇದ್ರೆ ನಿಮ್ಮ ಕೆಲಸವನ್ನು ಮಾಡಿಕೊಂಡ್ರು, ಆವಾಗ ಅವ್ರಿಗೆ ಆ ಒಂದು ವಿಷಯವನ್ನು ಮಾತಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ, ಇವನೇ ರಿಯಾಕ್ಟ್ ಮಾಡ್ತಿಲ್ಲ, ನಾನು ಯಾಕೆ ಮಾತಾಡಲಿ ಅನ್ನೋ ಒಂದು
ಚಿಂತೆಗೆ ಹೋಗ್ಬಿಡ್ತಾರೆ ಅವರು. ಸೊ ಅದಕ್ಕೋಸ್ಕರ ನೀವು ಯಾವತ್ತೂ ಕೂಡ ವಿಷಯಕ್ಕೆ ಬೇಗನೆ ರಿಯಾಕ್ಟ್ ಆಗಬೇಡಿ. ಯಾರಾದರೂ ಒಂದು ಏನಾದ್ರು ಹೇಳ್ತಿದ್ದಾರೆ ಅಂದರೆ ಅದನ್ನ ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಅದರಲ್ಲಿ ಏನು ರಾಂಗ್ ಇದೆ, ಏನು ರೈಟ್ ಇದೆ ಅನ್ನೋದ್ರ ಬಗ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇದ್ದು ನೀವೆಲ್ಲೂ ತಪ್ಪು ಮಾಡಿಲ್ಲ ಅಂದಿದ್ರೆ ಅವಾಗ ನಿಮ್ಮ ಬಾಯಿ ತೆಗೆದು ಮಾತಾಡಿ. ಬಿಕಾಸ್ ಸೈಲೆನ್ಸ್ ಆಗಿದ್ರೇ ತುಂಬಾ ನಿಮ್ಮ ಒಂದು ಮಾತುಗಳಿಗೆ ಪವರ್ಫುಲ್ ಅನ್ನೋದು ಯಾವತ್ತೂ ಕೂಡ ಇರುತ್ತೆ. ನೀವು ಡೈಲಿ ಮಾತಾಡ್ತಿದ್ರೆ ನಿಮ್ಮನ್ನ ಯಾರು ಕೂಡ ಲಿಸನ್ ಮಾಡಲ್ಲ. ಅದೇ ಸೈಲೆಂಟ್ ಆಗಿರೋ ವ್ಯಕ್ತಿಗಳನ್ನ ನೋಡಿ, ಯಾವತ್ತಾರು ಒನ್ ಡೇ ಮಾತಾಡ್ತಾರೆ ಅವರ ಒಂದು ಮೌನ ತುಂಬಾ ವ್ಯಾಲ್ಯೂಬಲ್ ಆದಂತ ಒಂದು ಥಿಂಗ್ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಯಾಕಂದ್ರೆ ನೀವು ನೋಡಿರ್ಬೋದು, ಎಕ್ಸಾಂಪಲ್ ನಾನು ಐಫೋನ್ನೇ ಕೊಡ್ತೀನಿ, ಬೇರೆ ಆಂಡ್ರಾಯ್ಡ್ ಮೊಬೈಲ್ಸ್ಗಳೆಲ್ಲ ತುಂಬಾ ಅಡ್ವರ್ಟೈಸ್ಮೆಂಟ್ ಮಾಡ್ತದೆ. ಒಂದು ಮೊಬೈಲ್ ಹೊರಗಡೆ ಹಾಕ್ಬೇಕಾದ್ರೆ ಎಲ್ಲಾ ಪೇಜಲ್ಲಿ ಕೂಡ ಅವರು ಆ ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋದಾಗ್ಲಿ ಮಾಡ್ತಾ ಇರ್ತಾರೆ. ಬಟ್ ಐಫೋನ್ ನೋಡಿದ್ರೆ ಯಾವತ್ತೂ ಕೂಡ ಆ ಒಂದು ಡೆಲಿವರಿ ಡೇಟ್ ಬರುವಾಗ ಮಾತ್ರ, ಆ ಒಂದು ಲಾಂಚಿಂಗ್ ಡೇಟ್ ಬರುವಾಗ ಮಾತ್ರ ಆ ಒಂದು ಮೊಬೈಲ್ನ ಪಿಕ್ಸ್ನ ಅವರು ಹೊರಗೆ ಬಿಟ್ಟು ಅಡ್ವರ್ಟೈಸ್ ಮಾಡ್ತಾರೆ. ಅವತ್ತಿನ ತನಕ ಒಂದು ವರ್ಷದಲ್ಲಿ ಅವರು ಯಾವುದೇ ತರಹದ ಒಂದು ಯಾವ ಒಂದು ಅಡ್ವರ್ಟೈಸ್ಮೆಂಟ್ನ ಮಾಡಲ್ಲ. ಯಾಕಂದರೆ ಅವ್ರಿಗೆ ಗೊತ್ತು ಸೈಲೆನ್ಸಲ್ಲಿ ಒಂದು ವ್ಯಾಲ್ಯೂ ಇದೆ, ಆ ವ್ಯಾಲ್ಯೂನ ಅವರು ಆ್ಯಪಲ್ಗೆ ಕೊಡ್ತಾ ಇದ್ದಾರೆ. ಸೊ ಅದೇ ಥರ ನೀವು ಮುಂದೆ ಬರಬೇಕಾದ್ರೆ ಎಲ್ಲ ಒಂದು ಕಡೆಯಲ್ಲಿ ಸೈಲೆಂಟ್ ಆಗಿರೋದು ಒಳ್ಳೆಯದು. ಬಟ್ ನೀವು ತಪ್ಪು ಮಾಡಿಲ್ಲ ಅಂದರೆ ಯಾವತ್ತು ಕೂಡ ಸೈಲೆಂಟ್ ಆಗಿರಬೇಡಿ, ಅದು ನಿಮ್ಮನ್ನೇ ನೀವು ನಶಿಸಿಕೊಳ್ಳುವ ಹಾಗೆ ಅಂತ ಹೇಳಬೇಕು. ಸೊ ಇವತ್ತು ನಾನು ಹೇಳಕ್ಕೆ ಬಂದಿದ್ದೀನಿ ಹೀಗೆ. ಸೊ ಯಾವತ್ತು ಕೂಡ ಈಗೋ ಅನ್ನೋದನ್ನ ನಿಮ್ಮ ಒಂದು ಲೈಫಿಂದ ತೆಗೆದಾಕ್ಬಿಡಿ, ಆವಾಗ ಮಾತ್ರ ನೀವು ಲೈಫಲ್ಲಿ ಮುಂದೆ ಬರೋಕ್ಕಾಗೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ಕೋತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಎಲ್ಲರ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಮುಂದಿನ ವಿಡಿಯೋದಲ್ಲಿ ಸಿಗೋ ತನಕ ನಾನು ನಿಮ್ಮ ಅಜಿತ್ ಆಶೋಕ್ ಆ್ಯಂಡ್ ಸ್ಪ್ರೆಡ್ ಲವ್. ಬಾಯ್ ಬಾಯ್ ಬಾಯ್.